ಅಂಧರ ಬಾಳಿಕೆಯಿದ್ದು ಸಹಜ ನೋಟವನ್ನ ಬಿಂಬಿಸುವ ಸ್ಪಾಟಿವ್ ಕಣ್ಣು ಮಕ್ಕಳಿಂದ ಮುದುಕರವರೆಗೂ ಅಳವಡಿಸಿಕೊಂಡು ಬದುಕಿನಲ್ಲಿ ಮಂದಹಾಸ ಮೂಡಿಸುವ ಕಾನ್ಫಿಡೆನ್ಸ್ ಕಣ್ಣು ಇದರ ವಿಶೇಷತೆಗಳನ್ನ ನೀವು ನೋಡಿಯೇ ತಿಳಿಬೇಕು. ಈ ಕೃತಕ ಕಣ್ಣನ್ನ ಒಂಥರ ಕಾನ್ಫಿಡೆಂಟ್ ನೀಡುವ ಕಣ್ಣು ಅಂತಲೇ ಪರಿಗಣಿಸಬಹುದು. ಕಸ್ಟಮೈಸ್ಡ್ ಆಯ್ಗೂ ರೆಡಿಮೇಡ್ ಆಯ್ಗೂ ಅಜಗಜಾಂತರ ವ್ಯತ್ಯಾಸವಿದೆ. ರೆಡಿಮೇಡ್ ಕಣ್ಣು ನಿಮ್ಮ ಇನ್ನೊಂದು ಕಣ್ಣಿನ ದೃಷ್ಟಿ ವಿನ್ಯಾಸಕ್ಕೆ ಹೊಂದುವಂತಿರೋದಿಲ್ಲ. ಹಾಗಾಗಿ ಮಾರುಕಟ್ಟೆಯಲ್ಲಿ ಸಿಗುವ ಆರ್ಟಿಫಿಷಿಯಲ್ ಕಣ್ಣನ್ನ ಒಂದು ಕಣ್ಣಿನ ದೃಷ್ಟಿ ಇಲ್ಲದವರು ಬಳಸಿದ್ರೆ ವ್ಯತ್ಯಾಸ ತಕ್ಷಣ ಗೊತ್ತಾಗುತ್ತೆ. ಯಾಕಂದ್ರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಕಣ್ಣಿನ ಚೆಹರೆ ರಚನೆ ವಿಭಿನ್ನವಾಗಿರುತ್ತೆ. ಹೀಗಾಗಿ ಪೇಷಂಟ್ನ ನೈಜ ಕಣ್ಣಿನ ಆಕಾರ, ಬಣ್ಣ, ಸೂಕ್ಷ್ಮ ಗೆರೆಗಳನ್ನ ಅಭ್ಯಾಸಿಸಲಾಗುತ್ತೆ. ಈ ಆಧುನಿಕ ತಂತ್ರಜ್ಞಾನದ ಕೃತಕ ಕಣ್ಣುಗುಡ್ಡೆ ಅಳವಡಿಕೆ ವಿಧಾನ ತುಂಬಾ ಸರಳ. ಇದಕ್ಕಾಗಿ ಶಸ್ತ್ರಚಿಕಿತ್ಸೆ ಮಾಡಬೇಕಿಲ್ಲ ಅನ್ನೋದು ಗಮನಾರ್ಹ ಸಂಗತಿ. ಇದನ್ನ ವೈದ್ಯಕೀಯ ಪರಿಭಾಷೆಯಲ್ಲಿ ಕಸ್ಟಮೈಸ್ಡ್ ಆಕ್ಯುಲರ್ ಪ್ರೋಸ್ಟಾಸಿಸ್ ಅಂತ ಕರೀತಾರೆ. ಈ ಬಗ್ಗೆ ಅರ್ಚನಾ ವಿವರಿಸೋದು ಹೀಗೆ. ಸ್ಟಾಕ್ ಐ ಅಂತ ಏನ್ ಹೇಳ್ತೀವಿ, ಇದು ಮಾರ್ಕೆಟ್ ಅಲ್ಲಿ ರೆಡಿಯಾಗಿ ಸಿಗುವಂತ ಕಣ್ಣುಗಳು. ಇದು ಬಲ್ಕ್ ಅಲ್ಲಿ ರೆಡಿ ಮಾಡೋದ್ರಿಂದ ಕಲರ್ ಮ್ಯಾಚ್ ಎಕ್ಸಾಕ್ಟ್ಲಿ ನಾರ್ಮಲ್ ಆಗಿ ಇರೋ ಹಾಗೆ ಇರೋದಿಲ್ಲ, ಅಥವಾ ಇದರಿಂದ ಮೂಮೆಂಟ್ಸ್ ತುಂಬಾ ನೀಟಾಗಿ ಬರೋದಿಲ್ಲ, ದಿಟ್ಟವಾಗಿ ನೋಡೋ ಹಾಗೆ ಇರುತ್ತೆ. ನಾವು ಕಸ್ಟಮೈಸ್ ಪ್ರಾಸೆಸಸ್ ಅಲ್ಲಿ ಏನ್ ಮಾಡ್ತೀವಿ, ಬ್ಯಾಕ್ ಸರ್ಫೇಸ್ ಆಫ್ ದ ಐನ ನಾವು ಸಾಕೆಟ್ ಫ್ರಂಟ್ ಸರ್ಫೇಸ್ ಮ್ಯಾಚ್ ಮಾಡೋದ್ರಿಂದ 100% ಮೂವ್ಮೆಂಟ್ಸ್ ಇಲ್ಲದೆ ಇದ್ರು 60-70% ಎಕ್ಸ್ಟ್ರೀಮ್ ಮೂವ್ಮೆಂಟ್ಸ್ ನೀಟಾಗಿ ಬರೋದ್ರಿಂದ ನಾರ್ಮಲ್ ಐ ತರಾನೇ ಈ ಆರ್ಟಿಫಿಷಿಯಲ್ ಐ ಕೂಡ ಕಾಣುತ್ತೆ. ಇನ್ನು ಅಳವಡಿಕೆ ವಿಧಾನ